ಪ್ರಶ್ನೆಗಳಿಗೆ ಉತ್ತರ ಹೇಳದೆ ನೀನು ನೀರು ಕುಡಿಯುವಂತೆ ಇಲ್ಲ. ನಾನೊಬ್ಬ ಯಕ್ಷ, ಈ ಸರೋವರ ನನ್ನದು. ನನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳದೆ ನೀನು ನೀರು ಕುಡಿಯುವಂತೆ ಇಲ್ಲ. The same thing repeats with the other Pandavas who came to fetch water from the pond. Finally, Dharmaraja comes near the pond and gets saddened by the death of his brothers. He tries to drink the water first and think about the incident later. ನಿಲ್ಲು, ಈ ಸರೋವರ ನನ್ನದು. ನನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳದೆ ನೀರು ಕುಡಿಯುವಂತೆ ಇಲ್ಲ. ಮಹಾತ್ಮನೇ, ನೀನು ಯಾರು? ನಾನೊಬ್ಬ ಯಕ್ಷ, ಈ ಸರೋವರ ನನ್ನದು. ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಿದರೆ ನೀನು ನಿನ್ನ ತಮ್ಮಂದರು ಹೀಗೆ ಬಿದ್ದಿದ್ದಾರೆ. ನೀನು ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡದಿದ್ದರೆ ನಿನ್ನ ತಮ್ಮಂದರು ಕಥೆಯ ನೀರಿಗೆ ಬರುವುದು. ನಿನ್ನ ಪ್ರಶ್ನೆಗಳನ್ನು ಕೇಳು. ಜಲನಿಧಿಗೆ ಸರಿ ಸರಸಿಯಾವುದು ಬೆಳಕಿನಿಂದ ಒಳದಾರು ಮನುಜಾತಿಗಳ ಮಾತೆಯದಾರು ಸೂರ್ಯ ಪ್ರಭೆಯ ಸರಿಯೇಳು ತಿಳವು ಧರ್ಮದ ಸಕಲ ಧರ್ಮ ಬೆಳೆದ ಸಾರ ಬೆಳರು ದಕ್ಷಿಣ ಒಲೆಮೆಗೆ ಬಲಿ ಪಾಲಾತಿ ಪರಿತೋಷ ತಡೆನುಡಿದ. ಜಲನಿಧಿಗೆ ಅಂದರೆ ಸಮುದ್ರಕ್ಕೆ ಸಮಾನವಾದ ಸರೋವರ ಯಾವುದು? ಭೂಮಿಗೆ ಹಿತವನ್ನು ಯಾರು? ಸಕಲ ಜೀವರಾಶಿಗಳ ತಾಯಿ ಯಾರು? ಸೂರ್ಯನ ಪ್ರಕಾಶಕ್ಕೆ ಸರಿಸಾಟಿ ಯಾವುದು ಅಂತ ಪ್ರಶ್ನೆಗಳನ್ನು ಕೇಳ್ತಾನೆ. ಉತ್ತರ ಮಾಡಿ. ಅಂಬುದಿಗೆ ಸರಿ ಸರೋವರ ಜಗಕ್ಕೆ ಹಿತವನು ಶಕ್ರ ಮನುಜಾದಿಗಳ ಮಾತಾರು ಗೋವುಗಳು ಮನುಜಾದಿಗಳ ಮಾತಾರು ಗೋವುಗಳು ಇದು ನಿಧಾನ ಬಗೆಯ ಲಗ್ಗದ ಸತ್ಯವೆಂಬುದು ಬಗೆಯ ಲಗ್ಗದ ಸತ್ಯವೆಂಬುದು ಗಗನ ಮನೆಗೆ ನೇನಲು ಚಿತ್ತಕ್ಕೆ ಸೊಗಸಿದರೆ ತಿನ್ನುವುಗಿದನು ಬಹು ಪೆದ್ದೆನ ಕಚರ. ಆಕಾಶವೇ ಸಮುದ್ರಕ್ಕೆ ಸರಿಯಾದ ಸರೋವರ. ನೆಲಕ್ಕೆ ಹಿತನು ಇಂದ್ರನು. ಜೀವಿಗಳ ತಾಯಿ ಗೋವುಗಳು. ಶ್ರೇಷ್ಠವಾದ ಸತ್ಯವೇ ಸೂರ್ಯನಿಗೆ ಸರಿಸಮಾನ. ಹೌದು. ನಿಂದ್ಯನಾವನು ಲೋಕದೊಳಗ ವಿವಂದ್ಯನಾವನು ನಿಂದ್ಯನಾವನು ಲೋಕದೊಳಗ ವಿವಂದ್ಯನಾವನು ಜೀವವಿರೇ ಮೃತನೆಂದೊಡಾವನು ದೇಶ ಕೆಡುವುದಾವತರದಿಂದ ದೇಶ ಕೆಡುವುದಾವತರದಿಂದ ಸಂದಯಜ್ಞವದೆಂದು ಕೆಡುವುದು ಸಂದಯಜ್ಞವದೆಂದು ಕೆಡುವುದು ತಂದೆ ಹೇಳೈತನಗೆನಲು ಸಾನಂದದಿಂದವೇ ಕಾಣಿಸಿದನ ಕಚರಗುತ್ತರ
ಯಕ್ಷ ಮುಂದುವರೆದು ಕೇಳ್ತಾನೆ, ಈ ಲೋಕದಲ್ಲಿ ಯಾರನ್ನು ನಿಂದಿಸಬೇಕು, ಯಾರನ್ನು ಅಭಿನಂದಿಸಬೇಕು? ಜೀವವಿದ್ದರೂ ಸತ್ತವನು ಯಾರು? ದೇಶವು ಯಾವುದರಿಂದ ಕೆಡುತ್ತದೆ? ಯಾವ ಯಜ್ಞವು ಪೂರ್ಣವಲ್ಲ? ನರಕಿ ಯಾರು, ಮರುಳನು ಯಾರು ಅಂತ. ಅದಕ್ಕೆ ಧರ್ಮರಾಜ ಉತ್ತರ ಹೇಳ್ತಾನೆ, ಪರನನ್ನು ನಿಂದಿಸುವವನನ್ನು ನಿಂದಿಸಬೇಕು, ಪರರಿಗೆ ಹಿತವನ್ನು ಬಯಸುವವನನ್ನು ಅಭಿನಂದಿಸಬೇಕು. ಸ್ವೇಚ್ಛೆಯಿಂದ ನಡೆಯುವ ರಾಜನಿಂದ ದೇಶ ಕೆಡುತ್ತದೆ, ಸೋಮಾರಿಯೇ ದರಿದ್ರನು. ದಕ್ಷಿಣೆಯೇ ಸಾಲದು ಎನಿಸಿದಾಗ ಯಜ್ಞವು ಅಪೂರ್ಣ ಎನಿಸಿದರು. ಕೃತಜ್ಞನೇ ನರಕಿ ಹಾಗೂ ಗುರುವನ್ನು ಅರಿಯದವನೇ ಮರುಳನು ಎಂದು ಉತ್ತರಿಸುತ್ತಾನೆ. ಅವನ ಉತ್ತರಗಳಿಗೆಲ್ಲ ಕೇಳಿ ಪ್ರಸನ್ನನಾದ ಯಕ್ಷ, ಎನಲು ಮೆಚ್ಚಿದ ನಡಿದ ಅರ್ಜುನ